ಸವಿತಾ ನಾಗಭೂಷಣರ ಕವಿತೆಗಳು ಅಪ್ಪಟ ತಾಯಿ ಭಾವದ ಕವಿತೆಗಳು. ಜಗತ್ತಿನ ತಬ್ಬಲಿತನವನ್ನೆಲ್ಲ ತಬ್ಬಿ ಸಂತೈಸುವ ಮಾರ್ದವತೆ ಆರ್ದ್ರತೆ ಅವರ ಕವಿತೆಗಳಲ್ಲಿ ಕಾಣ್ತದೆ. ಅವರ ಕವಿತೆಗಳು ಪ್ರಕೃತಿಯಷ್ಟು ತಾಜಾ, ಪ್ರಕೃತಿಯಷ್ಟು ಸತ್ಯ, ಪ್ರಕೃತಿಯಷ್ಟು ಆರ್ದ್ರವಾಗಿ ಆಪ್ತವಾಗಿ ಆವರಿಸಿಕೊಳ್ಳುವಂತಹ ಕವಿತೆಗಳು. ಸಹಜತೆ ಅದರ ಜೀವಾಳ. ಆ ಸಹಜತೆಯ ಮೂಲಕನೇ ಮಾನವತೆಯ ಒಳಸಲಗಳನ್ನು ಹುಡುಕ್ತಾ ಹುಡುಕ್ತಾ ಮನುಷ್ಯತ್ವದ ಮೂಲ ದ್ರವ್ಯಗಳಾದ ಪ್ರೀತಿ, ಮಮತೆ, ಸಮತೆ ಇವುಗಳನ್ನು ಗಾಢವಾಗಿ ಆಶಿಸುವ ಕವಿತೆಗಳು. ಇಂದಿನ ಸ್ಪರ್ಧೆ, ಸ್ವಾರ್ಥ, ಅಸೂಯೆ, ದಾಹ ಇವೆಲ್ಲ ಒಂದು ಕಡೆ ಆದರೆ ಸವಿತಾ ಅವರ ಕವಿತೆಗಳು ದರ್ಶನ ಮಾಡಿಸುವ ಆ ಲೋಕವೇ ಬೇರೆ ಇದು. ಅವರ ಕವಿತೆ ಸಮಯವಿದೆಯೇ ಪಪ್ಪ. ಈ ಕವಿತೆಯನ್ನ ಮೊದಲು ಓದಿದಾಗ ಕಣ್ಣೀರಾಗಿದ್ದೆ. ಈಗ ಮತ್ತೆ ಮತ್ತೆ ಓದುವಾಗಲೂ ನಮ್ಮೊಳಗಿನ ಒಂದು ಆರ್ದ್ರತೆಯನ್ನ ಅದು ಮತ್ತೆ ನೆನಪಿಸುವಂತಹ ಕವಿತೆ. ಇಂದಿನ ಮಕ್ಕಳು ಎಷ್ಟು ಒತ್ತಡಕ್ಕೆ ಒಳಗಾಗಿದ್ದಾರೆ ಸಮಯದ ಜೊತೆಗೆ ಓಡುವುದಕ್ಕೆ ಅಂದರೆ, ಆ ಓಡುವುದರಲ್ಲಿ ಹಿಂದೆ ಬಿದ್ದ ಮಕ್ಕಳಿರ್ತಾರಲ್ಲ, ಆ ಮಕ್ಕಳು ಅನುಭವಿಸ್ತಾನೆ ಇರುವ ತಬ್ಬಲಿತನವನ್ನ ಈ ಕವಿತೆ ಎಷ್ಟು ಚೆನ್ನಾಗಿ ಸೆರೆ ಹಿಡಿದಿದೆ. ಬದುಕೋದಕ್ಕೆ ಬೇಕಾಗೋದು ಸ್ಪರ್ಧೆಯಲ್ಲಿ ಗೆಲ್ಲುವ ಆಕ್ರಮಣಶೀಲತೆ ಅಲ್ಲ, ಅಥವಾ ನಾನೇ ಗೆಲ್ಲಬೇಕು ಅನ್ನುವ ಸ್ವಾರ್ಥವೂ ಅಲ್ಲ. ಬದುಕಬೇಕು ಅಷ್ಟೇ, ಸಹಜವಾಗಿ, ಸರಳವಾಗಿ, ಗಾಳಿ ಬೀಸಿದಂತೆ, ನದಿ ಹರಿದಂತೆ, ಹಕ್ಕಿ ಹಾಡುವಂತೆ, ಗೂಡು ಕಟ್ಟುವಂತೆ, ಗೆದ್ದಲು ಹುತ್ತ ಕಟ್ಟುವಂತೆ. ಕವಿತೆಗೆ ಬರೋಣ. ಸಮಯವಿದೆಯೇ ಪಪ್ಪ. ಸಮಯವಿದೆಯೇ ಪಪ್ಪ, ಆಚೆ ಗುಡ್ಡದಾಚೆ ಇದೆ ನದಿ. ಆಹಾ, ಎಷ್ಟು ಚಂದ ಅದರ ತುದಿ. ಅಬ್ಬ, ಎಷ್ಟು ದೊಡ್ಡ ಸುಳಿ. ಸರ್ರೆಂದು ಜಾರುವುದು ನುಣ್ಣನೆಯ ಹಾವು, ಎದೆಯೆತ್ತರಕ್ಕೂ ಹಾರುವುದು ಪುಟಾಣಿ ಮೀನು. ಬಾ ಪಪ್ಪ, ತೋರಿಸುವೆನು. ಸಮಯವಿದೆಯೇ ಪಪ್ಪ, ಬೆಟ್ಟವೇರೋಣ ಬಾ ನೀನು. ಅಲ್ಲಿಂದ ಮುಟ್ಟೋಣ ಆಕಾಶ ಚಂದ್ರರನ್ನು. ಮೆಟ್ಟಿಲುಗಳೇ ಬೇಡ, ಜಾರು ಗುಪ್ಪೆಯಾಡುತ್ತಾ ಉರುಳುಳ್ಳಿ ಸೇರಬಹುದು ನೆಲವನ್ನು. ಬಾ ಪಪ್ಪ, ತೋರಿಸುವೆನು. ಕರಿಬೇವಿನ ಮರದಲ್ಲಿ ಕಟ್ಟಿದೆ ಗುಬ್ಬಿಗೂಡು, ಇಟ್ಟಿದೆ ಪುಟ್ಟ ಮೊಟ್ಟೆ, ನೀನು ಬಾ ನೋಡು. ನಿಂಬೆಯ ಎಲೆ ಮೆದ್ದು ಗಡತ್ತು ನಿದ್ದೆಯಲ್ಲಿದೆ ಕಂಬಳಿ ಹುಳು. ಬಾ ಪಪ್ಪ, ತೋರಿಸುವೆನು. ಬೆತ್ತ ಆಚೆ ಇಡು, ಎಲ್ಲ ಹೇಳುವೆನು. ನಿಜ, ಶಾಲೆ ತಪ್ಪಿಸಿ ಸಾಬಣ್ಣನ ಹೊಲಕ್ಕೆ ಹೋಗಿದ್ದೆನು. ದೆವ್ವವಲ್ಲ, ಬೆದರುಗೊಂಬೆ, ಪರೀಕ್ಷೆ ಮಾಡಿದೆನು. ಬೆತ್ತ ಆಚೆ ಇಡು, ನಿಜವ ಹೇಳುವೆನು. ಪಾಠದ ಪುಸ್ತಕ ತೆರೆದರೆ ಬರೀ ಗುಡ್ಡ, ಬೆಟ್ಟ, ನದಿಯೇ ಕಾಣುವುದು. ಮನ ಅದರ ಹಿಂದೆ ಮುಂದೆ ಸುಳಿದಾಡುವುದು. ತಂಗಿ ಶಾರಿ ಬಲುಘಾಟಿ ಚೂಟಿ, ಖಂಡಿತ ಆಫೀಸರ್ ಆಗಿ ಹೆಸರು ಮಾಡುವಳು. ಅಣ್ಣ ಗಣಿ, ಗಣಿತದಲ್ಲಿ ಜಾಣ, ಕಂಪ್ಯೂಟರ್ ಸೈನ್ಸ್ ಮುಗಿಸಿ ಖಂಡಿತ ಅಮೆರಿಕಾಗೆ ಹೋಗುವನು. ನಾನು ನೀನು ಒಪ್ಪಿದರೆ ಅಚ್ಚ ನಿನಗಿತ್ತ ತುಂಡು ಭೂಮಿಯನ್ನೇ ಉತ್ತುವೆನು, ಬಿತ್ತುವೆನು. ಈ ಹಳೆಯ ಮನೆಯೇ ಸಾಕು, ಇಲ್ಲೇ ನಿನ್ನೊಂದಿಗೆ ಒಂದು ತುತ್ತು ಉಣ್ಣುವೆನು. ಛೀ,
ಕೂಳಿಗೆ ದಂಡ ಎಂದು ದೂರದಿರು ಪಪ್ಪ, ಬೇಜಾರಾಗದಿರು. ತೆಂಗು ಅಡಿಕೆ ಬಾಳೆಗೆ ನೀರೂಡುವುದಿಲ್ಲವೇ ನೀನು? ಹೇಳಪ್ಪ, ನಾನು ಆ ಗಿಡಕ್ಕಿಂತ ಕಡೆಯೇನು? ನೋಡುತ್ತ ಇರು, ನಿನ್ನ ಮೇಲೆಯೇ ಒಂದು ಕವಿತೆ ಕಟ್ಟುವೆನು. ಕವಿತೆಯ ಬಲದಿಂದಲೇ ಕೊನೆ ತನಕ ಬಾಳುವೆನು. ಕವಿತೆಯ ಬಲದಿಂದಲೇ ಕೊನೆ ತನಕ ಬಾಳುವೆನು.